ಅತ್ತ ನೋಡು ಕೆಂದುಳಿ ಎದ್ದು ನಭೋಮಂಡಲವನ್ನು ಮುತ್ತಿರುವುದು. ಕುರುಪುಟದಿಂದ ಎದ್ದ ಕೆಂದುಳನ್ನು ನೋಡಿದರೆ ಯಾರೋ ರಾಜಪುತ್ರರ ಆಗಮನವೇ ಇರಬಹುದು. ಹೋಗಿ ನೋಡಿ ಬಾ. ಅಗ್ರಜ ಮತ್ತಾರೂ ಅಲ್ಲ, ದಯಾದಿ ಮತ್ಸರ್ಯದಿಂದ ಭರತನು ತನ್ನ ಸೈನ್ಯ ಸಮೇತನಾಗಿ ನಮ್ಮ ಮೇಲೆ ದಂಡೆತ್ತಿ ಬರುತ್ತಿರುವನು. ನನಗಪ್ಪನೆಯನ್ನು ಕೊಡು, ಆತನನ್ನು ಆತನ ಪರಿವಾರವನ್ನು ಧ್ವಂಸ ಮಾಡಿ ಬರುವೆನು. ಲಕ್ಷ್ಮಣ ಸಮಾಧಾನ, ಭರತನ ಸೋದರ ಪ್ರೇಮವನ್ನು ನೀನರಿಯೇ? ಅವನೇನು ನಮ್ಮ ಮೇಲೆ ದಂಡೆತ್ತಿ ಬರುತ್ತಿರುವನು ಅಥವಾ ಸಮಾಗಮಕ್ಕಾಗಿ ಬರುತ್ತಿರುವನು ತಿಳಿದು ನೋಡೋಣ. ರಾಮಚಂದ್ರ ಕರ್ಣ ಇದೋ ನಿಮಗೆ ನಮಸ್ಕರಿಸು. ಲಕ್ಷ್ಮಣ ಭರತ ಸತ್ತಜ್ಞರೇ, ನಿಮಗೆ ಮಂಗಳವಾಗಲಿ. ಅಣ್ಣ ಭರತ. ಏನಣ್ಣ ಇದು? ರತ್ನ ಮಕುಟವನ್ನು ಕನಕಾಂಬರವನ್ನು ಧರಿಸಿ ಮಂತ್ರಿ ಸಾಮಂತರ ಮಧ್ಯದಲ್ಲಿ ದಿವ್ಯ ಸಿಂಹಾಸನದ ಮೇಲೆ ಮಂಡಿಸಲು ಅರ್ಹನಾದ ನೀನು ಘೋರ ಮೃಗಗಳು ವಾಸಿಸುವಂತಹ ಅರಣ್ಯದಲ್ಲಿರುವೆಯಲ್ಲ. ನಿನ್ನನ್ನು ಈ ಸ್ಥಿತಿಯಲ್ಲಿ ನೋಡುವ ನಾವೆಂತಹ ಪರಮ ಪಾಪಿಗಳಲ್ಲ. ಭರತ ಸಮಾಧಾನ, ಮಾವನ ಮನೆಯಿಂದ ಯಾವಾಗ ಬಂದೆ? ಅಲ್ಲಿ ಎಲ್ಲರೂ ಕ್ಷೇಮವೇ? ಅಯೋಧ್ಯೆಯನ್ನು ಬಿಟ್ಟು ಬರುವಾಗ ನಿನ್ನನ್ನು ನೆನೆ ನೆನೆದು ಅಂಬಲಿಸಿ ನಿರುತ್ಸಾಹದಿಂದ ಹೊರಟು ಬಂದೆನು. ಅಯೋಧ್ಯೆಯನ್ನು ಬಿಟ್ಟು ಬಂದ ನನಗೆ ಅಲ್ಲಿನ ಎಲ್ಲರ ಸಂಗತಿಯನ್ನು ಕೇಳಲು ನನ್ನ ಮನಸ್ಸು ಆತುರಿಯುತ್ತಿರುವುದು. ಒಬ್ಬೊಬ್ಬರ ಸಂಗತಿಯನ್ನು ಕೇಳುತ್ತೇನೆ, ತಿಳಿಸುವೆಯೇ ಭರತ? ಆಗಲಿ ಅಣ್ಣ. ನಮಗೆ ಅಕಾರ ಉಕಾರ ಮಕಾರ ಅಕಾರಗಳನ್ನು ರಸಪಾನ ಮಾಡಿಸಿದ, ಸಪ್ತ ಋಷಿಗಳಲ್ಲೇ ಶ್ರೇಷ್ಠರೆನಿಸಿದ ಗುರು ವಸಿಷ್ಠ ಮಹರ್ಷಿಗಳು ಕ್ಷೇಮವೇ? ವಸಿಷ್ಠ ಮಹರ್ಷಿಗಳು ಕ್ಷೇಮವಣ್ಣ. ಸಚಿವರಲ್ಲೇ ಶ್ರೇಷ್ಠರಾದ ಮಂತ್ರಿ ಸುಮಂತ್ರರು ಕ್ಷೇಮವೇ? ಮಂತ್ರಿ ಸುಮಂತ್ರರು ಕ್ಷೇಮವಣ್ಣ. ಪತಿಯ ಎದುರಿನಲ್ಲಿ ನಿಂತುಕೊಂಡು ಕಣ್ಣೀರು ಸುರಿಸುತ್ತ ಒಂದು ಮಾತನ್ನು ಆಡದೆ ಬೀಳ್ಕೊಟ್ಟ ನನ್ನ ಸಹೋದರ ಲಕ್ಷ್ಮಣನ ತಾಯಿ ಸುಮಿತ್ರಾದೇವಿಯೂ ಕ್ಷೇಮವೇ? ಸುಮಿತ್ರಾದೇವಿಯರು ಕ್ಷೇಮವಣ್ಣ. ನವ ಮಾಸಗಳು ಒತ್ತು ಎತ್ತು ತುತ್ತಿಟ್ಟು ಮುತ್ತಿಟ್ಟು ಜೋಪಾನ ಮಾಡಿ ಕಳುಹಿಸಿಕೊಡಲಾರದ ಸಂಕಟದಲ್ಲಿ ಕಳುಹಿಸಿಕೊಟ್ಟ ನನ್ನ ತಾಯಿ ಕೌಸಲ್ಯ ಮಾತೆಯು ಕ್ಷೇಮವೇ? ಕೌಸಲ್ಯ ಮಾತೆಯವರು ಕ್ಷೇಮವಣ್ಣ. ಈ ರಾಮನಿಗೆ ಆ ರಾಮ ವಾಸವನ್ನು ಕಲ್ಪಿಸಿಕೊಟ್ಟ ನಿನ್ನ ತಾಯಿ ಕೈಕಾ ಮಾತೆಯು ಕ್ಷೇಮವೇ? ಅವರ ಕ್ಷೇಮಕ್ಕೆ ನೆಣ್ಣ ಕೊರತೆ ಕ್ಷೇಮ. ಈಗ ಹೇಳು ಭರತ, 60,000 ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾಜ್ಯಭಾರ ಮಾಡಿ ಕೆಚ್ಚೆದೆಯ 4 ಸುಪುತ್ರರನ್ನು ಪಡೆದು ಕಟುವಾಂಗ ಎಂಬ ಹೆಸರಿನಿಂದಿದ್ದವನು ಪುಷ್ಪರಥ ಪುಷ್ಪರಥ ಎಂಬ ಅನ್ವರ್ಥನಾಮವನ್ನು ಹೊಂದಿ ದೇವಾಸುರರ ಯುದ್ಧದಲ್ಲಿ ದಶ ದಿಕ್ಕುಗಳಲ್ಲೂ ಒಬ್ಬನೇ ರಥಿಕನಾಗಿ ಹೋರಾಡಿ ಜಯವನ್ನು ಪಡೆದು ದೇವಾನು ದೇವತೆಗಳಿಂದ ದಶರಥ ದಶರಥ ಎಂಬ ಬಿರುದಾಂಕಿತನಾದ ನನ್ನ ಜನಕನು ಕ್ಷೇಮವೇ? ಅಯ್ಯೋ, ಎಲ್ಲರ ಕ್ಷೇಮಕ್ಕೂ ಅಂತ್ಯವಾಯಿತು ಅಣ್ಣ, ಅಂತ್ಯವಾಯಿತು. ಏಕೆ ಬರುತ್ತಾ, ಏನಾಯಿತು? ಬೇಗ ತಿಳಿಸಬಾರದೆ ಅಣ್ಣ? ದುಷ್ಟ ಕೈಕೆಯು ನಮಗೆ ಪಿತೃ ಸಮಾನನಾದ ನಿನ್ನನ್ನು ಕಾಡಿಕಟ್ಟಿದೆ. ನಿಮ್ಮನ್ನೇ ಹತ್ತಿಗೆಯವರು ಲಕ್ಷ್ಮಣನು ಹಿಂಬಾಲಿಸಿದರು. ವಿರಹ ವೇದನೆಯನ್ನು ತಾಳಲಾರದೆ ಜನಕನು ಸ್ವರ್ಗಸ್ಥರಾದರಣ್ಣ. ಸರಿ
ಪರಲೋಕವಾಸಿಯಾದೆಯ ಪರಲೋಕವಾಸಿಯಾದ ಹೇ ತಂದೆ, ಹೇ ತಂದೆ, ಸ್ವರ್ಗದಲ್ಲಿರುವ ನಿಮಗೆ ಇಲ್ಲಿಂದಲೇ ವಂದಿಸು, ಇಲ್ಲಿಂದಲೇ ವಂದಿಸು. ಅಯ್ಯೋ, ಇನ್ನು ಮುಂದೆ ಯಾರನ್ನು ದಶರಥ ದಶರಥ ಎಂದು ಕರೆಯಲಿ? ಭರತ ಅಣ್ಣ, ನೀನೇ ಪುಣ್ಯಶಾಲಿಯಪ್ಪ. ಜನಕನ ಅವಶಾನ ಕಾಲದಲ್ಲಿ ಅವರ ಬಳಿ ಇದ್ದು ಅವರ ಸೇವೆ ಮಾಡಿದ ಪುಣ್ಯಕ್ಕೆ ಭಾಗಿಯಾದೆ. ಅಂತಹ ಭಾಗ್ಯವು ಈ ಪಾಪಿ ರಾಮನ ಅಡಿಯಲ್ಲಿ ಬರೆಯಲಿಲ್ಲ ಭರತ, ಬರೆಯಲಿಲ್ಲ. ಅಣ್ಣ, ಜನಕನ ಅವಸಾನ ಕಾಲದಲ್ಲಿ ನಾನು ಸಹ ಅವರ ಬಳಿಯಲ್ಲಿ ಇರಲಿಲ್ಲವಣ್ಣ. ಏನು ಹೇಳಿದೆ ಭರತ? ಜನಕನ ಅವಸಾನ ಕಾಲದಲ್ಲಿ ನೀನು ಸಹ ಅವರ ಬಳಿ ಇರಲಿಲ್ಲವೇ? ಇಲ್ಲವಣ್ಣ, ನಿರ್ಭಾಗ್ಯರು ನಾವು. ಏ ದಶರಥ ಚಕ್ರವರ್ತಿ, 60,000 ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾಜ್ಯಭಾರ ಮಾಡಿ ಕೆಚ್ಚದೆಯ 4 ಸುಪುತ್ರರನ್ನು ಪಡೆದ ನಿನಗೆ ನಿನ್ನ ಅವಸಾನ ಕಾಲದಲ್ಲಿ ನಿನ್ನ ಬಾಯಿಗೆ ಯಾರೊಬ್ಬರೂ ಗಂಧೋದಕವನ್ನು ಬಿಡಲಿಲ್ಲವೇ? ಅಯ್ಯೋ, ನಿರ್ಭಾಗ್ಯರು ನಾವು, ನಿರ್ಭಾಗ್ಯ ಪುತ್ರರು ನಾವು. ಗತಂ ನ ಸೋಚಿಯೇತ್ ಪ್ರಜ್ಞ, ಗತಂ ನ ಸೋಚಿಯೇತ್ ಪ್ರಜ್ಞ. ಭರತ ಅಣ್ಣ, ಹಾದುದ್ದು ಹಾಗೆ ಹೋಯ್ತು. ರಾಜನಿಲ್ಲದ ರಾಜ್ಯವು ದೇವರಿಲ್ಲದ ಗುಡಿಯಂತಾಗಬಾರದು. ಮಾತೆಯವರ ಆಜ್ಞೆ ಪ್ರಕಾರ ಪಟ್ಟಾಭಿಷಕ್ತನಾಗಿ ಸತ್ಯ ಧರ್ಮದಿಂದ ರಾಜ್ಯಭಾರ ಮಾಡು. ಅಣ್ಣ, ಕೋಸಲ ಸಾಮ್ರಾಜ್ಯದ ಸಿಂಹಾಸನವನ್ನೇರಲು ನಮಗೆ ಪಿತೃ ಸಮಾನನಾದ ನೀನಲ್ಲದೆ ನಾವು ಆರು ಸರ್ರಲ್ಲ. ಭರತ, ನೀನಿಲ್ಲದ ಅಯೋಧ್ಯೆಯಲ್ಲಿ ನಾನು ಇರಲಾರೆ. ಆದ್ದರಿಂದ ನೀನೀಗಲೇ ಅಯೋಧ್ಯೆಗೆ ಬಂದು ಸಿಂಹಾಸನವನ್ನು ಅಲಂಕರಿಸಿ ನಿಮ್ಮ ವಿರಹ ವೇದನೆಯಿಂದ ಪರಿತಪಿಸುತ್ತಿರುವ ಮಾತೆಯರನ್ನು, ಪ್ರಜೆಗಳನ್ನು, ನಮ್ಮನ್ನು ಸಂತೋಷಗೊಳಿಸಿಕೊಡಬೇಕೆಂದು ಬೇಡಿಕೊಳ್ಳುವೆನೆಂದ. ನಡೆಹೆಣ್ಣ, ಹೋಗೋಣ. ಭರತ, ನಿನ್ನ ಸೋದರ ಪ್ರೇಮವು ಅಸಾಧಾರಣವಾದದ್ದೇ ಸರಿ. ಮಾತಾ ಪಿತೃಗಳ ಆಜ್ಞೆ ಪ್ರಕಾರ ನನಗೆ ವನವಾಸ, ನಿನಗೆ ಪಟ್ಟಾಭಿಷೇಕ. ಅದರಂತೆ ನಾನು ನನ್ನ ಕರ್ತವ್ಯದಲ್ಲಿ ನಿರತನಾಗಿರುವೆನು. ಅದು ಅಲ್ಲದೆ ನಿನ್ನ ಭಾಗಕ್ಕೆ ಬಂದ ಪಟ್ಟಾಭಿಷೇಕವನ್ನು ನಾನು ಏರುವುದಾದರೆ ದತ್ತಾಪಹಾರ ದೋಷಕ್ಕೆ ಗುರಿಯಾದಂತಲ್ಲವೇ? ಅಣ್ಣ, ನಾನಾಗಿಯೇ ಸಂತೋಷವಾಗಿ ಬಿಟ್ಟುಕೊಡುತ್ತಿರುವಾಗ ದತ್ತಾಪಹಾರ ದೋಷ ಎಲ್ಲಿಂದ ಬರುವುದಣ್ಣ? ಭರತ, ನಿನ್ನ ಭಾವನೆಯು ಅಭಿನಂದನೀಯವೇ ಸರಿ. 14 ವರ್ಷಗಳ ಕಾಲ ವನವಾಸಿ ಆಗುವೆನೆಂತಲೂ, ಪುರಪ್ರವೇಶ ಮಾಡುವುದಿಲ್ಲವೆಂತಲೂ ತಂದೆಗೆ ವಾಗ್ದಾನ ಮಾಡಿ ಬಂದಿರುವ ನಾನು ಜನಕನು ಅವಸಾನವಾದ ಕೂಡಲೇ ಅಯೋಧ್ಯೆಗೆ ಬಂದು ಪಟ್ಟಾಭಿಷಕ್ತನಾದರೆ ನಾನೆಂತಹ ಪಿತೃದ್ರೋಹಿಯು ಧರ್ಮಘಾತುಕನೂ ಆಗುವೆನೆಂಬುದನ್ನು ನೀನು ಆಲೋಚಿಸು. ಅಣ್ಣ, ಧರ್ಮಜ್ಞನಾದ ನಿನ್ನ ಮಾತಿಗೆ ನಾನು ಪ್ರತಿಹಾಡಲು ಶಕ್ತನಲ್ಲ. ಆದರೂ ನೀನಿಲ್ಲದ ಅಯೋಧ್ಯೆಯಲ್ಲಿ ನಾನು ಇರಲಾರೆ. ನಿನ್ನ 14 ವರ್ಷಗಳ ಒಕ್ಕಾಲ ವನವಾಸ ಮುಗಿಯುವವರೆಗೂ ನಾನು ಪುರಪ್ರವೇಶ ಮಾಡುವುದಿಲ್ಲ. ಆದ್ದರಿಂದ ನಿಮ್ಮ ಪವಿತ್ರವಾದ ಪಾದುಕೆಗಳನ್ನು ನನಗೆ ಅನುಗ್ರಹಿಸಿಕೊಡಿ. ಇವುಗಳಿಗೆ ನಂದಿ ಗ್ರಾಮದಲ್ಲಿ ಪಟ್ಟಕಟ್ಟಿ ನೆಪ ಮಾತ್ರಕ್ಕೆ ನಿಮ್ಮ ಪ್ರತಿನಿಧಿಯಾಗಿ ರಾಜಕಾರ್ಯಗಳನ್ನು ನೋಡಿಕೊಳ್ಳುವೆ. ಇದಕ್ಕಾದರೂ ಕೃಪೆಯಿಟ್ಟು ಸಮ್ಮತಿಸಬೇಕು ಅಣ್ಣ. ಭರತ, ನಿನ್ನ ಇಚ್ಛೆಯಂತೆಯೇ ಆಗಲಿ, ತೆಗೆದುಕೋ ಈ ಪಾದುಕೆಗಳನ್ನು. ತನ್ನೊಡಲ ತಾಪವನ್ನು
ತಡದನಿತ ಸವಕದಿಂದಳಸಿದ ಸಾಯಿಗೆ ಭಾಗ್ಯವಿಲ್ಲ ರಾಮ ಪರಮಜ ಪದಮ ಪುಣ್ಯ ಪಾದಾರ್ಚನ ಗೈದ ಪರಮಜ ಪದಮ ಪುಣ್ಯ ಪಾದಾರ್ಚನ ಗೈದ ಮುನಿ ಜನರ ಪಾಲಿಗೂ ಈ ಭಾಗ್ಯವಿಲ್ಲ ರಾಮ ಸಹಜ ದಿಂ ಶ್ರೀರಾಮ ಸಹಜ ರಾಗಿಯ ಜನಿಸಿ ಸಹಜ ದಿಂ ಶ್ರೀರಾಮ ಸಹಜ ರಾಗಿಯ ಜನಿಸಿ ಸಹಕರಿಸಿದ ಮಗು ಈ ಪುಣ್ಯವಿಲ್ಲ ರಾಮ ಕಾಡು ಮರವಂ ಕಡಿದು ಕಾಲಿನಿ ತುಳಿದು ಕಾಡು ಮರವಂ ಕಡಿದು ಕಾಲಿನಿ ತುಳಿದು ಪಾಡು ಪಡುತ್ತಿದ್ದರು ಪಾಡು ಪಡುತ್ತಿದ್ದರು ನಾಡಿನೊಡೆತನವ ಕೈಗೊಂಡು ಆಡಿ ನಡತನವ ಕೈಗೊಂಡು ರಾರಾಜಿಸುವ ಈ ಜೋಡಿಗೊದಗಿದ ಪುಣ್ಯಕ್ಕೆಡೆಯುಂಟೆ ಈ ಜೋಡಿಗೊದಗಿದ ಪುಣ್ಯಕ್ಕೆಣೆಯುಂಟೆ ಈ ಜೋಡಿಗೊದಗಿದ ಪುಣ್ಯಕ್ಕೆಣೆಯುಂಟೆ ಜಗದೀ ರಾಮ ಧನ್ಯರಾದ ಲೋಕಾಭಿರಾಮನೆನಿಸಿರುವ ನೀನೇ ಸಾಕ್ಷಾತ್ ವಿಷ್ಣು ಸ್ವರೂಪನು. ನೀನಿಲ್ಲದ ಅಯೋಧ್ಯೆಯಲ್ಲಿ ನಾನು ಇರಲಾಗಿ. ಆದ್ದರಿಂದ ನಿನ್ನ 14 ವರ್ಷಗಳ ವನವಾಸವನ್ನು ಮುಗಿಸಿದ ಮರುದಿನವೇ ನನಗೆ ಬಂದು ದರ್ಶನವನ್ನು ಕೊಡಬೇಕು. ನೀನೇನಾದರೂ ದರ್ಶನವನ್ನು ಕೊಡದೆ ಹೋದಲ್ಲಿ ಈ ದೇಹವನ್ನು ಅಗ್ನಿಯಲ್ಲಿ ಈಡಾಡುವೆನು. ಇದೋ ನಿಮ್ಮ ಪಾದಧಾರಣೆಗೂ ಸತ್ಯ. ಭರತ ಸಮಾಧಾನ, ನನ್ನ 14 ವರ್ಷ ವನವಾಸವು ಮುಗಿದ ಮರುದಿನವೇ ಬಂದು ನಿನಗೆ ದರ್ಶನವನ್ನು ಕೊಡುತ್ತೇನೆ. ಆಗಬಹುದೇ? ಆಗಲಿ ಅಣ್ಣ, ನೀವಿನ ಸಂತೋಷದಿಂದ ಹೊರಡಿ. ಪಾವನ ಪರಂಧಾಮ ಶ್ರೀರಾಮ ಕಾದಿರುವೆ ಬಾರೋ
ಪರಂಧಾಮ ಶ್ರೀರಾಮ ಶ್ರೀರಾಮ ಶ್ರೀರಾಮ. ಲಕ್ಷ್ಮಣ ನೋಡಿದೆಯಾ ಭರತನ ಭ್ರಾತೃ ಪ್ರೇಮವನ್ನ? ಅಗ್ರಜ ಹರಿಯದೆ ದುಡುಕಿ ಮಾತನಾಡಿದ ನನ್ನ ಅಪರಾಧವನ್ನು ಮನ್ನಿಸಿ. ಚಿಂತೆ ಇಲ್ಲ ಸೀತಾ. ಸ್ವಾಮಿ ಲಕ್ಷ್ಮಣ ನಡೆಯಿರಿ. ಈ ಪ್ರದೇಶವು ಅಯೋಧ್ಯೆಗೆ ಸಮೀಪವಾದ್ದರಿಂದ ಪುರಜನರು ಆಗಾಗ ಬಂದು ನಮ್ಮನ್ನು ಕಾಡುವರು. ನಡೆಯಿರಿ, ದಂಡಕಾರಣ್ಯವನ್ನು ಕುರಿತು ಪ್ರಯಾಣ ಮಾಡೋಣ. ಹಾಗೆ ಮೇವು ಬರಲಿ. ಮೇವು ಬರಲಿ ಹೋ, ಯಾರಿಗೆ ಮೇವು ಬರಲಿ ಹೋ, ಮೇವು ಬರಲಿ ಹೋ, ಯಾರಿಗೆ ಮೇವು ಬರಲಿ ಹೋ. ಹಾರಿ ವೇಷವ ತೋರಿ, ಹಾರಿ ವೇಷವ ತೋರಿ, ಎಳಿದಿಳಿದು ತಿನ್ನುವೆನ, ಮುರಿ ಮುರಿದು ಮುಕ್ಕುವೆನ, ಎಳಿದಿಳಿದು ತಿನ್ನುವೆನ, ಮುರಿ ಮುರಿದು ಮುಕ್ಕುವೆನ. ಜೀವ ಬಾವ ಮೇವು ಬರಲಿ ಹೋ, ಜೀವ ಬಾವ ಮೇವು ಬರಲಿ ಹೋ, ಮೇವು ಬರಲಿ ಹೋ, ಎರಗೆ ಮೇವು ಬರಲಿ ಹೋ. ಪ್ರಾಣ ಹಿಂಸೆ ಮಾಡುವುದರಲ್ಲಿ ಎರಗಿಂತ ಮಿಗಿಲಾದವರು ಈ ತ್ರಿಭುವನದಲ್ಲಿ ಯಾರೂ ಇರಲಾರರು. ನಮ್ಮಣ್ಣನಾದ ಸರಣ ಲಂಕಾದೀಶ್ವರ ರಾವಣ ಸಾರ್ವಭೌಮನಿಂದ ಆಜ್ಞಾಪಿಸಲ್ಪಟ್ಟಂದಿನಿಂದ ಈ ದಂಡಕಾರಣ್ಯವನ್ನು ಬಹಳ ಚೆನ್ನಾಗಿ ಪರಿಪಾಲಿಸಿಕೊಂಡು ಬಂದಿರುವೆನು. ಅಲ್ಲದೆ ನನ್ನ ಸುಕುಮಾರನಾದ ಷಣ್ಮುಖಾಸುರನು ಸೂರ್ಯದೇವನನ್ನು ಕುರಿತು ಘೋರವಾದ ತಪಸ್ಸನ್ನಾಚರಿಸಿ ಅಮೋಘವಾದ ಅಸ್ತ್ರವೊಂದನ್ನು ಈ ದಿನ ವರವಾಗಿ ಪಡೆಯುತ್ತಿರುವನು. ಆತನಿಗೆ ಬೇಕಾದ ಮಧ್ಯ ಮಾಂಸಗಳನ್ನು ಸಿದ್ಧಪಡಿಸಿರುವನು. ಮಗನೇ ಷಣ್ಮುಖಾಸುರ ಎಲ್ಲಿರ್ಬೇಕಂದ? ಆತನು ಆ ತಪೋಸ್ಥಾನದಲ್ಲಿ ಕುಳಿತು ತಪಸ್ಸನ್ನು ಆಚರಿಸಿದನು. ಆತನನ್ನು ಎಚ್ಚರಗೊಳಿಸಿ ಆತನನ್ನು ಸತ್ಕರಿಸುವನು. ಮಗನೇ ಷಣ್ಮುಖಾಸುರ ಹೆತ್ತ ಒಡಲಿಗೆ ಕಿಚ್ಚಿಟ್ಟ ಯಾಕನ್ನ, ಯಾರೋ ಪಾಪಿಗಳು ನನ್ನ ಸುಕುಮಾರ ಶಿರಚ್ಛೇದನ ಮಾಡಿರುವನಲ್ಲ. ಮಗನೇ ಶಂಭುಗಾಸುರ, ಅಯ್ಯೋ ರಕ್ತ, ಬಿಸಿಯಾದ ರಕ್ತ. ರುಂಡ ಮುಂಡಗಳಿಂದ ಚಿಮ್ಮಿ ಹರಿಯುತ್ತಿರುವುದನ್ನು ನೋಡಿದರೆ ನನ್ನ ಮಗನನ್ನು ಕೊಂದ ಪಾಪಿಗಳು ಈ ನನ್ನ ದಂಡ ಕಾರಣದಿಂದ ಬಹಳ ದೂರ ಹೋಗಿರಲಾರ. ಯಾರೇ ಆಗಿರಲಿ, ಎಲ್ಲಿ ಇರಲಿ, ಹಾಗೆ ಹಿಡಿದು ಹೋಗಿದ್ದು ನುಂಗಿ ಉದರದ ಕಿಚ್ಚನ್ನು ಆರಿಸಿಕೊಳ್ಳುವನು. ಯಾರಾಗಿರಬಹುದು? ಮಾನವರ ಸುಳಿವನ್ನೇ ಕಾಣದ ಏನಂದ ದಂಡ ಕಾರಣ್ಯದಲ್ಲಿ ನರ ಮಾನವರ ವಾಸನೆ. ಅವರೇನಾದರೂ ಈ ಕಾರ್ಯವನ್ನು ಮಾಡಿರಬಹುದು. ಯಾರೇ ಆಗಿರಲಿ, ಎಲ್ಲಿ ಇರಲಿ, ಹಾಗೆ ಹಿಡಿದು ಕಾಸಾಗಾಸನೆ ಹೋಗಿದ್ದು ನಿಮಗೆ ಉದರದ ಕಿಚ್ಚನ್ನು ಆರಿಸಿಕೊಳ್ಳುವ. ಮಗನೇ, ನಿನ್ನನ್ನು ಕೊಂದ ಪಾಪಿಗಳ ಸೆಡಲು ತೀರಿಸಿಕೊಳ್ಳುವೆನು. ಇಂದು ನಾನು ಪೊಂದುವೆ ಆನಂದವ, ಇಂದು ನಾನು ಪೊಂದುವೆ ಆನಂದವ, ಸಂದೇಹವಿಲ್ಲದೆ ತಿಂದು ಆನಂದವ, ಸಂದೇಹವಿಲ್ಲದೆ ತಿಂದು ಮಾಂಸವ, ಎಂದು ನಾನು ನ
ನರ ಕಣ್ಣು ಗುಡ್ಡೆಗಳ ಉರ್ದು ಸಂಡಿಗಯ ಮಾಡ್ಯ ನರ ಕಣ್ಣು ಗುಡ್ಡೆಗಳ ಉರ್ದು ಸಂಡಿಗಯ ಕಳ್ಳ ಕಿತ್ತು ದೇವಿಗಯ ಪಾಯಸ ಮಾಡಿ ತಿನ್ನುವೆ ಕಳ್ಳ ಕಿತ್ತು ದೇವಿಗಯ ಪಾಯಸ ಮಾಡಿ ತಿನ್ನುವೆ ಎಂದು ನಾನು ಆಹಾ ಎಂದು ನಾನು ಓ ಎಂದು ನಾನು ಬಂದುವೆ ಆನಂದವ ಸಂದೇಹವಿಲ್ಲದೆ ತಿಂದು ಮಾಂತವ ಸಂದೇಹವಿಲ್ಲದೆ ತಿಂದು ಮಾಂತವ ಎಂದು ನಾನು ಆ ಎಂದು ನಾನು ಓ ಎಂದು ನಾನು ಬಂದು ಆನಂದ ಈ ವನರ ಸೊಬಗನ್ನು ನೋಡಿದೀಯಾ, ಎಷ್ಟೊಂದು ಮನೋಹರವಾಗಿದೆ. ಸೀತಾ, ಅಲ್ಲಿ ನೋಡು, ತುಂಬಿದ ಫಲಪುಷ್ಪಗಳಿಂದಲೂ, ಕಣ್ ಕೋರೈಸುವ ಸರೋವರಗಳಿಂದಲೂ, ಆಹಾ ಸುಖ ಪಿಕ ನಾದಗಳಿಂದಲೂ ನಮ್ಮ ಮನಸ್ಸಿನ ಕಂಗಾಳಿಯನ್ನು, ನಮ್ಮ ಮನಸ್ಸಿನ ಕ್ಲೇಶಗಳನ್ನು ಆನಂದದಿಂದ ಕಳೆಯುವಂತಹ ತಾಣವೇ ಈ ಪಂಚವಟಿ. ಜಾನಕಿ, ಅರಮನೆಯಲ್ಲಿ ಅಂಶತೂಲಿಕ ತಲ್ಪದ ಮೇಲೆ ಕುಳಿತು ಮೃಷ್ಟಾನ್ನ ಭೋಜನವನ್ನು ಸವಿಯುತ್ತಾ ಆನಂದದಿಂದ ಕಳೆಯಬೇಕಾಗಿದ್ದ ನಿನ್ನ ಈ ಕಾಲನಕ್ಕೆ ಕರೆತಂದನಲ್ಲ ಎಂಬ ಕೋಪವೇ? ಸ್ವಾಮಿ, ನಿಮ್ಮ ಸಾನ್ನಿಧ್ಯ ಸೌಭಾಗ್ಯಕ್ಕಿಂತ ಅತಿಶಯವಾದ ಭಾಗ್ಯವು ನನ್ನ ಬಾಳಿನಲ್ಲಿ ಬೇರೆ ಉಂಟೆ. ಪದೇ ಪದೇ ಇಂತಹ ಮಾತುಗಳನ್ನಾಡಿ ನನ್ನ ಮನಸ್ಸನ್ನು ನೋಯಿಸಬಾರದು. ಅಲ್ಲದೆ ಪ್ರಿಯ, ಆ ನಾಡಿಗಿಂತಲೂ ಈ ಕಾಡೆ ಮನಸ್ಸಿಗೆ ಅದೆಷ್ಟೊಂದು ಸಂತೋಷವನ್ನು ನೆಮ್ಮದಿಯನ್ನುಂಟು ಮಾಡ್ತದೆ. ಅಲ್ಲವೇ ಪ್ರಿಯ?
ಜೀವನ ಶುಭ ದಿನ ಹೊಸ ತನವನ ಕಂಡಿನ ಆಶಾ ಜೀವನ ಶುಭ ದಿನ ಹೊಸ ತನವನ ಕಂಡಿನ ಆಶಾ ಜೀವನ ಶುಭ ದಿನ ಜೀವನ
ಲಕ್ಷ್ಮಣ ಸೀತಾ ಸ್ವಾಮಿ, ಫಲಗಳನ್ನು ತರಲು ಹೋದ ಲಕ್ಷ್ಮಣನು ಇನ್ನೂ ಬರಲೇ ಇಲ್ಲವಲ್ಲ. ಅದು ಇತ್ತಲೇ ಬರುವಂತಿದೆ. ಲಕ್ಷ್ಮಣ ನಿಮಗೆ ಮಂಗಳವ. ಖಡ್ಗದಾವುದು ತಪಸ್ಸನ್ನು ಆಚರಿಸುತ್ತಿದ್ದಾಗ ಆತ ತಪಸ್ಸಿಗೆ ಮೆಚ್ಚಿ ಭಗವಾನ್ ಭಾಸ್ಕರನು ಈ ಖಡ್ಗವನ್ನು ಕೊಡುವಷ್ಟರಲ್ಲಿ ನಾನೇ ಈ ಖಡ್ಗವನ್ನು ಪಡೆದು ಆ ರಾಕ್ಷಸನನ್ನು ಸಂಹಾರ ಮಾಡಿದೆ. ಲಕ್ಷ್ಮಣ ಕಡೆಗೂ ಸಂಹರಿಸಿದೆಯಾ? ಬಹಳ ಸಂತೋಷ. ಹಾಗಾದರೆ ಈ ಖಡ್ಗವು ನಿನ್ನ ಬಳಿಯೇ ಇರಲಿ. ಆ ಫಲಗಳನ್ನು ಪಣಸಾಲೆಯಲ್ಲಿಡು. ಸಮೀಪದಲ್ಲೆಲ್ಲೋ ನರವಾಸನೆ ಬರುತ್ತಿರುವುದಲ್ಲ. ನನ್ನ ನಾಸಿಕವೇನು ಮೋಸ ಹೋಗಿಲ್ಲ. ಇಲ್ಲಾರೋ ಇರೋರು ನರರು, ಓರ್ವ ಪುರುಷ ಮತ್ತೋರ್ವ ಸ್ತ್ರೀ ಇಬ್ಬರನ್ನು ಹಾಗೆ ಹಿಡಿದು ಮೊದಲು ಆ ಶಿರಸ್ಸುಗಳೇ ಕರಕ್ ಕರಕ್ ನೆಗೆದು ನುಂಗಿ ನಂತರ ದೇಹವನ್ನು ತಿಂದುವೆನು. ಒಂದೇ ಬಾರಿಗೆ ಆಪೋಷಣ ಮಾಡಿಬಿಡು. ಈಗ ಕೆಲಸ ಕೆಟ್ಟೋಯ್ತು. ಎಷ್ಟೊಂದು ಸುರಸುಂದರಾಂಗನಾಗಿರುವನು, ಏನಾದರೂ ಆಗಲಿ ಇವನನ್ನು ಮಾತ್ರ ಬಿಡಂಗಿಲ್ಲ. ಇಂಥ ಸುರಸುಂದರಾಂಗನನ್ನು ಆ ನಮ್ಮ ಲಂಕಾಪಟ್ಟಣದಲ್ಲಿ ಆಗಲಿ ಈ ನಮ್ಮ ದಂಡಕಾರಣದಲ್ಲಿ ಎರನ್ನೂ ನೋಡಲೇ ಇಲ್ಲ. ಇವನನ್ನು ಮಾತ್ರ ಬಿಡಂಗೇ ಇಲ್ಲ. ಯಾ ನಾನೇ ತನ್ನಾನೇಗಲೇ ಸುವೆ, ನಾನೇ ತನ್ನಾನೇಗಲೇ ಏನಾದರೂ ಆಗಲಿ ವರಿಸುವೆ, ಏನಾದರೂ ಆಗಲಿ ವರಿಸುವೆ, ನಾನೇ ತನ್ನಾನೇಗಲೇ ವರಿಸುವೆ, ನಾನೇ ಕಲ್ಲಿನ ಮಂಟಾದ ಮೇಲೆ ಪಲ್ಲವಗಳನ್ನೇ ಹಾಸಿ, ವಲ್ಲಭನ ನನ್ನ ವಲ್ಲಭನ ವಲ್ಲಭನ ನನ್ನ ವಲ್ಲಭನ ಪ್ರಾಣ ವಲ್ಲಭನ ಮಾಡಿಕೊಂಡು ಗಲ್ಲಕ್ಕೆ ಮುಚ್ಚಿಡು ವಲ್ಲಭನ ನನ್ನ ವಲ್ಲಭನ ಪ್ರಾಣ ವಲ್ಲಭನ ಮಾಡಿ ಗಲ್ಲಕ್ಕೆ ಮುಚ್ಚಿ ಬಹುದು. ನಾನು ಈ ಘೋರ ರೂಪಿನಿಂದ ಹೋದರೆ ಈತನು ಒರಿಸುವನೆ. ನನ್ನ ರೂಪವನ್ನೇನಾದರೂ ಪ್ರತ್ಯಕ್ಷವಾಗಿ ನೋಡಿದರೆ ಹೆದರಿ ಓಡಿ ಹೋಗ್ಬಿಡು. ಆದ್ದರಿಂದ ಮಾಯಾರೂಪಿನಿಂದ ಪ್ರತ್ಯಕ್ಷ. ಜೈ ಶಂಭವಿ. ಜೈ ಶಾಂಭವಿ. ಆಹಾ, ಯೌವನವತಿಯಾಗಿ ಕಾಣುವುದರಲ್ಲಿ ಸಂದೇಹವೇ ಇಲ್ಲ. ನನ್ನ ಮಗನಾದ ಶಂಭುಕನೊಬ್ಬನೇ ಸತ್ತರೂ ಪರವಾಗಿಲ್ಲ, ಒಬ್ಬನೇ ತಾನೇ. ಈ ಸುರಸುಂದರಾಂಗನನ್ನು ಮದುವೆಯಾದರೆ ಕರ್ರಗಿನ ಆರು ಮಕ್ಕಳನ್ನು ಒಂದೇ ಸಾರಿ ಹಡೆಯಬಹುದಲ್ಲ. ನಾನೊಬ್ಬಳೇ ತಾನೇ ಈ ಲೋಕಕ್ಕೆಲ್ಲ ಸುಂದರಿಯು. ಸುಂದರಿಯಲ್ಲವೇ ಜಗದೊಳಗೇನ ಸುಂದರಿಯಲ್ಲವೇ
ಆಹಾ, ಎಷ್ಟೊಂದು ಸುರಸುಂದರಾಂಗನಾಗಿರುವನು. ಈತನನ್ನು ಒರೆಸದೆ ಹೋದರೆ ಈ ಜನ್ಮವೇ ವ್ಯರ್ಥವಲ್ಲವೇ? ಇರಲಿ, ಆತನ ಬಳಿಗೆ ಹೋಗಿ ಆತನೇ ನನ್ನನ್ನು ಮೋಹಿಸುವಂತೆ ಮಾಡುವೆ. ಮನೋಹರ, ಪ್ರಿಯಕರ, ಹರಹರ, ಸ್ವಲ್ಪ ಮುಂದಕ್ಕೆ ಬರಬರ. ಯಾರಮ್ಮ ನೀನು? ಅಮ್ಮ ಎಂದು ಕರೆಯಬೇಡ ನನ್ನನ್ನು. ಇಷ್ಟೊತ್ತಿನಲ್ಲಿ ಅಮ್ಮ ಅಂದ್ರೆ ನಮ್ಮ ಹತ್ರ ಇರೋದೆಲ್ಲ ತಣ್ಣಗಾಗ್ಬಿಡುತ್ತಪ್ಪ. ಪ್ರಾಣಕಾಂತಿ, ಪ್ರಾಣವಲ್ಲಭೆ, ಹೃದಯೇಶ್ವರಿ ಎಂದು ಕರೆಯಬಾರದೇನು? ನೀನು ಯಾರು? ನಿನ್ನ ದೇಶವ್ಯಾವುದು? ಇಲ್ಲಿಗೇತಕ್ಕಾಗಿ ಬಂದೆ? ಈ ಅರಣ್ಯದಲ್ಲಿ ವಾಸಿಸಲು ಕಾರಣವೇನು? ನನ್ನಿಂದ ನಿನಗೆ ಏನಾಗಬೇಕು? ಬಹಳ ಉದ್ದಾಯ್ತಪ್ಪ ನಿಂದು, ಎಲ್ಲ ಒಂದೇ ಸಲ ಕೇಳ್ಬಿಟ್ರೆ ಒಂದೊಂದಾಗಿ ಕೇಳಬೇಕು. ನನ್ನಿಂದ ನಿನಗೆ ಏನಾಗಬೇಕು? ನಿನ್ನಿಂದ ನನಗೆ ಅದಾಗಬೇಕು. ಅದು ಎಂದರೆ? ಅದು ಅದು ಏನದು? ಮನೋಹರ, ನೀನು ನನ್ನನ್ನು ವಿವಾಹವಾಗಬೇಕು. ದೂರ ನಿಂತು ಮಾತನಾ. ದೂರ ನಿಂತರೆ ಮಕ್ಕಳೆಂಗಾಗತ್ತಯ್ಯ? ನಿನ್ನನ್ನು ನಾನು ವಿವಾಹವಾಗಲು ಸಾಧ್ಯವಿಲ್ಲ. ಯಾಕೋ? ನಾನು ಏಕಪತ್ನಿ ವ್ರತಸ್ಥನು. ಏಕ ಏಕ. ದೂರ ನಿಂತು ಮಾತು. ಜೊತೆಗೆ ನಾನೊಬ್ಬಳು. ದೂರ ನಿಂತು ಮಾತು. ಪರಸ್ತ್ರೀಯರನ್ನು ನಾನು ಕಣ್ಣೆತ್ತಿಯೂ ನೋಡುವುದಿಲ್ಲ. ನೀನು ಕಣ್ಣೆತ್ತಿ ನೋಡುವುದು ಬೇಡಯ್ಯ, ಕೈ ಹಿಡಿದು ನಡೆಸು ಸಾಕು. ನನಗೆ ಪರಸ್ತ್ರೀಯರು ಸೋದರಿಯರು ಸಮಾನ. ಅದಾಗಲ್ಲ ನಮ್ಗೆ. ಆದ್ದರಿಂದ ಈ ಕೆಲಸವೂ ನನ್ನಿಂದ ಸಾಧ್ಯವಿಲ್ಲ ತಾಯಿ. ಆಹಾ, ಅದೆಲ್ಲ ಗೊತ್ತಿಲ್ಲ. ಈಕೆ ಯಾರು? ಈಕೆ ನನ್ನ ಮಡದಿ. ಓಹೋ, ನನ್ನ ಸವತಿ. ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದಿರುವ ನನ್ನ ಪತ್ನಿ ನನ್ನ ಪಕ್ಕದಲ್ಲೇ ಇರುವಳು. ನನ್ನನ್ನು ವಾಯು ಸಾಕ್ಷಿಯಾಗಿ ಕೈ ಹಿಡಿ. ಯಾರಾದರೂ ವಾಯು ಸಾಕ್ಷಿಯಾಗಿ ಮದುವೆಯಾಗುವರೆ? ನಮ್ಮ ನಮ್ಮಲ್ಲಿ ಹಿಡಿತಾರಪ್ಪ. ಅದೆಲ್ಲ ಸಾಧ್ಯವಿಲ್ಲ ತಾಯಿ. ಈಗೇನು, ನಿನಗೆ ಲಗ್ನವಾಗಬೇಕು ತಾನೆ? ಆಗ್ಬೇಕು. ಹಾಗಾದ್ರೆ ನಾನು ಹೇಳಿದಂತೆ ಕೇಳು. ಏನು? ಈ ಪಾರ್ಶ್ವದಲ್ಲಿ ನನ್ನ ಸಹೋದರ ಲಕ್ಷ್ಮಣನಿರುವನು, ಅವನ ಬಳಿಗೆ ನೀನು ಹೋಗು. ನಿನ್ನ ಇಷ್ಟಾರ್ಥವು ನೆರವೇರುವುದು. ಆತನ ಬಳಿಗೆ ಹೋಗಲೇ? ಖಂಡಿತ, ನೀನು ಅಲ್ಲಿಗೆ ಹೋಗು, ನಿನ್ನ ಇಷ್ಟಾರ್ಥವು ನೆರವೇರುವುದು. ಹಾಗಾದರೆ ನಿನಗೆ ಇಲ್ಲವೇ? ನನಗೆ ಎಲ್ಲ ಇದೆ. ಎಲ್ಲ ಇದೆಯಾ? ನೀನು ಮದುವೆ ಆಗಬೇಕೋ ಬೇಡವೋ? ಬೇಕು. ಹಾಗಾದ್ರೆ ಹೋಗು. ಮತ್ತೆ ಎಲ್ಲಿ ಆದ್ರೂ ಹೋಗುತ್ತಾನೆ, ಬೇಗ ಹೋಗು. ಮದುವೆ ಆಗುವ ಮನಸ್ಸೇ ಇಲ್ಲವೇ? ನಾನು ಆಲೆ ಆಗಿದ್ದೇನಲ್ಲಮ್ಮ. ಸರಿ ಸರಿ, ನಿನ್ನ ತಮ್ಮನೆಂದು ಹೇಳಿದೆಯಲ್ಲ. ಹೌದು. ಆತನು ನಿನಗಿಂತಲೂ ಸುರಸುಂದರಾಂಗ. ಹೌದೌದು, ಬಹಳ ಸುಂದರನು ಅವನು. ಅದಕ್ಕಾಗಿಯೇ ಅವನಿಗೆ ಲಕ್ಷ್ಮಣ ಎಂದು ಹೆಸರಿಟ್ಟಿರುವ. ಓಹೋ, ಲಕ್ಷ್ಮಣ. ಹೌದು. ಮಣಮಣ, ರಣಮಣ, ಅದು ಸರಿ ರೀ. ಅದಿರಲಿ, ಆತನು ಓರ್ವನೇ ಬಂದಿರುವನು, ಆತನೊಂದಿಗೆ ಆತನ ಪತ್ನಿಯು ಬಂದಿರುವನು. ಇಲ್ಲ ಇಲ್ಲ, ಅವನು ಓರ್ವನೇ ಬಂದಿರುವನು. ಆದ್ರಿಂದ ನೀನು ಅವನ ಬಳಿಗೆ ಬೇಗ ಹೋಗು. ಎಲ್ಲಿಯಾದರೂ ಓದೆಯಾನು? ಆತನು ಓರ್ವನೇ ಬಂದಿರುವನು. ಹೌದು. ನೀನು ಮಾತ್ರ ಬೆಚ್ಚಿಗಿರ್ಬೇಕು ಅಂತ ಇವನು ಕರ್ಕೊಂಡು ಬಂದಿದ್ದೀನಿ. ಅಲ್ಲಯ್ಯ, ದಿನ ಇದೇ ಮುಖ ನೋಡಕ್ ಬೇಜಾರಾಗಲ್ಲ? ಅಲ್ಲಯ್ಯ, ನಾನು ಅವಳ ಹತ್ರ ಇರೋದು ನನ್ನ ಹತ್ರ ಏನಿಲ್ಲ, ಅದನ್ನಾದ್ರೂ ಹೇಳು. ಜಾಸ್ತಿನೇ ಇದೆ. ನಿನಗೆ ಮದುವೆ ಆಗ್ಬೇಕೋ ಬೇಡವೋ? ಹಾಗಾದ್ರೆ ಹೋಗು. ನೀನ್ ಇನ್ನು ಮದುವೆ ಆಗಿಲ್ಲವೇ? ಅಯ್ಯೋ, ಮದುವೆ ಆಗಿತ್ತಯ್ಯ. ಏನು ಮತ್ತೆ ಮದುವೆ ಆಗಿ ಪರಪುರುಷರನ್ನು ಈ ರೀತಿ ನೀನು ನೋಡುವುದೇ? ಅವನಿದ್ದರೆ ತಾನೆ. ನನ್ನ ಕಾಟ ತಾಳಲಾರದೆ ಯುದ್ಧದಲ್ಲಿ ನೆಗೆದು ಬಿದ್ದೋದ. ಅಂದಿನಿಂದ ಆತನ ನೆನಪಿನಲ್ಲಿ ವಿರಹ ವೇದನೆಯನ್ನು ತಾಳಲಾರದೆ ಎಷ್ಟು ದಪ್ಪಗಿದ್ದವಳು, ಎಷ್ಟು ಸಣ್ಣಾಗಿದ್ದೀನಿ. ತುಂಬಾ ತುಂಬಾ ಸಣ್ಣ ಆಗ್ಬಿಟ್ಟಿದ್ಯಾ? ಈಗ ಬೇಗ ಹೋಗು. ಎಲ್ಲಿಯಾದರೂ ಸಹೋದರ ಹೋಗುತ್ತಾನೆ, ಬೇಗ ಹೋಗು. ನೀನ್ ಇಷ್ಟಾರ್ಥ ನೆರವೇರುತ್ತದೆ. ಹೋಗಲೇ? ಹೋಗು ಹೋಗು. ಹೋಗಲೇ? ಬೇಗ ಹೋಗು, ಇಲ್ಲವಾದರೆ ನಾನು ಆತನ ಬಳಿಗೆ ಹೋಗಿ ಆತನು ಒಪ್ಪದಿದ್ದರೆ ಮತ್ತೆ ಇಲ್ಲಿಗೆ ಬರುವೆನು. ದಯವಿಟ್ಟು ಬರಬೇಡ, ಎಲ್ಲ ಒಪ್ಪತ್ತಾನೆ. ನೀನು ಹೋಗಲ್ಲಿಗೆ ಒಪ್ಪಿಕೊಳ್ಳುವನೇ? ಓ ಖಂಡಿತ ಹೋಗಲೇ. ಮನೋಹರ, ತಂಗಾಳಿ ಬೀಸಿದೆ, ತಂಪನ್ನು ಚೆಲ್ಲಿದೆ. ತಂಗಾಳಿ ಬೀಸಿದೆ, ತಂಪನ್ನು ಚೆಲ್ಲಿದೆ. ಎಲ್ಲೆಲ್ಲಿ ನೋಡಿದರು ನನ್ನ ಗುಂಡಿದೆ, ಎಲ್ಲೆಲ್ಲಿ ನೋಡಿದರು ನನ್ನ ಗುಂಡಿದೆ. ಅಲ್ಲ, ಈ ಘೋರಾರಣ್ಯದಲ್ಲಿ ಆ ಸುರಸುಂದರ ಅಂಗನನ್ನು ನಾನು ಎಲ್ಲಿ ಎಂದು ಹುಡುಕಲಿ? ಇರಲಿ, ನನಗೇನು ಹೊಸದೇ, ಮುಂದೆ ಸಾಗಿಯೇ ನೋಡೋಣ. ನರಗಮಲು, ನರಗಮಲು. ಆಹಾ, ಇಷ್ಟೇ ಹಿಂದಿನಿಂದಲೇ ಇಷ್ಟೊಂದು ಸುಂದರವಾಗಿರುವುದಲ್ಲ ಈತನ ದೇಹ. ಇನ್ನು ಮುಂದಿನಿಂದ ನೋಡಿದರೆ
ಇನ್ನೂ ಎಷ್ಟು ಸುಂದರನಾಗಿರಬಹುದು. ಇರಲಿ, ಹಿಂದೆ ನೋಡಿದವನು ಮುಂದೆ ನೋಡಿದೆ ಇರುವೆನು, ಮುಂದೆ ನೋಡಿಯೇ ಬಿಡೋಣ. ಅಬ್ಬಬ್ಬಾ, ಆತನು ಹೇಳಿದಂತೆ ಇವನು ಸುರಸುಂದರ ಅಂಗನೆ. ಆತನು ಕರ್ರಗಿರುವನು, ಈತನು ಕೆಂಪು ಕೆಂಪಾಗಿ ಮುದ್ದು ಮುದ್ದಾಗಿರುವನು. ಈ ಸುಂದರ ಚಂದದ ಆಕಾರ, ಈ ಸುಂದರ ಚಂದದ ಆಕಾರ, ಈ ಸುಂದರ ಮನೋರಮ ಅವಾಗಿಂದ ನೋಡ್ತಾ ಇದ್ದೀನಿ. ಇರೋದೊಂದಿಷ್ಟು ಉದ್ದ ಬಾಣ, ಅದನ್ನು ಹತ್ತ ಕಡೆ ಗುರಿ ಇಟ್ಟಿರುವನಲ್ಲ, ಅಲ್ಲಿರೋದೆಲ್ಲ ಒಣಗಿದೆ, ಅಲ್ಲೇನಿಲ್ಲ, ಎಲ್ಲ ಇಲ್ಲಿದೆ ನೋಡಯ್ಯ. ಮನೋಹರ, ಪ್ರಿಯಕರ, ಮನೋಹರ. ಯಾರು ನೀನು ಶುಭಾಂಗಿನಿ? ನಾನು ಶುಭಾಂಗಣ. ಯಾರು ನೀನು? ನಿನ್ನ ಹೆಸರೇನು? ನೀನು ಯಾವ ದೇವಸದವಳು? ನೀನು ಇಲ್ಲಿಗೇಕೆ ಬಂದೆ? ನನ್ನಿಂದ ಏನಾಗಬೇಕು? ನಿನ್ನಿಂದ ಅದಾಗಬೇಕು. ಯಾವುದು ಅದು? ಅದು ದೂರ ನಿಂತು ಮಾತನಾಡು. ಅಣ್ಣ ತಮ್ಮ ಇಬ್ರು ಒಂದೇ, ನಿನ್ನಿಂದ ಅದಾಗಬೇಕು. ಯಾವುದಮ್ಮ, ಸರಿಯಾಗಿ ಹೇಳು. ನೋಡಯ್ಯ, ನಾನು ಲಂಕಾಧಿಪತಿ ರಾವಣೇಶ್ವರನ ಸಹೋದರಿಯು, ನನ್ನ ಹೆಸರು ಶೂರ್ಪನಕ್ಕ ಎಂದು. ಓಹೋ, ನೀನು ರಾವಣನ ಸಹೋದರಿಯೋ? ಹಾಗಾದರೆ ನೀನು ಅಸುರ ಕನ್ಯೆ. ನಿನ್ನ ಕಣ್ಣಿಗೆ ನಾನು ಹಾಗೆ ಕಾಣುತ್ತಿರುವೆನೆ? ಹಾಗೆ ಕಾಣುವುದಿಲ್ಲ. ಸುಂದರಿಯಾಗಿಲ್ಲವೇ? ಹಾಗೆ ಕಾಣುವುದಿಲ್ಲ, ಸುಂದರಿಯಾಗಿ ಇದ್ದೀಯೇ. ಹಾಗಿದ್ರೆ ಇಲ್ಲಿಗೆ ಬರಲು ಕಾರಣ? ಹೇಳಿದೆ ತಾನೇ, ನೀನೇ. ಈ ನಿನ್ನ ಮುದ್ದಾದ ರೂಪವನ್ನು ಕಂಡು ಮೋಹಿಸಿ ಬಂದಿರುವೆನು. ನನ್ನನ್ನು ಅಪ್ಪಿಕೊಳ್ಳಬಾರದೆ, ಮುದ್ದಿಸಬಾರದೆ. ದೂರ ನಿಂತು ಮಾತನಾಡು, ದೂರ ನಿಂತು ಮಾತನಾಡು. ನೋಡಮ್ಮ, ನಿನ್ನನ್ನು ನಾನು ಒರಿಸಲು ಸಾಧ್ಯವಿಲ್ಲ. ಯಾಕೋ? ನಾನು ಓರ್ವನೇ ಇಲ್ಲಿಗೆ ಬಂದಿಲ್ಲ. ಮತ್ತೆ ಆ ಪಾರ್ಶ್ವದಲ್ಲಿ ನನ್ನ ಅಗ್ರಜನಾದ ರಾಮನಿರುವನು, ಆತನಲ್ಲಿಗೆ ಹೋಗು, ನಿನ್ನ ಆಸೆ ಈಡೇರುವುದು. ಅಯ್ಯ, ನಾನು ಇಲ್ಲಿಗೆ ಬರ ಮೊದಲಲ್ಲಿ ಹೋಗೇ ಬಂದಿರೋದಯ್ಯ. ಓಹೋ, ಹಾಗಾದ್ರೆ ನೀನು ನನಗೆ ಅತ್ತಿಗೆಯಾಗಬೇಕು. ನಮಸ್ಕಾರ. ನಾನು ಅಲ್ಲಿ ಹೋಗಿ ಮಾತನಾಡಿ ಬಂದಿರುವುದು ಅಷ್ಟೇ, ಕೆಲಸ ಕಾರ್ಯ ಏನು? ಬರೀ ಮಾತಾಡ್ಸಿ ಬಂದ್ರೆ ಅತಿ ಆಗುತ್ತಾ? ನಿನ್ನ ಅಣ್ಣನೇ ಹೇಳಿ ಕಳಿಸಿರುವನು, ಈ ಪಾರ್ಶ್ವದಲ್ಲಿ ನನ್ನ ತಮ್ಮನಿರುವನು, ನಿನ್ನ ಇಚ್ಛೆಯನ್ನು ಆತನಲ್ಲಿ ತಿಳಿಸು, ಆತನು ನಿನ್ನನ್ನು ವರಿಸುವನು ಎಂದು. ಓಹೋ, ಆತನು ಹಾಗೆ ಹೇಳಿ ಕಳಿಸಿರುವನೇ? ಆತನು ಹಾಗೆ ಹೇಳಿ ಕಳಿಸಿರುವ. ನೋಡಮ್ಮ, ಅವನು ಹೇಳಿರುವುದು ಸರಿ. ಯಾಕೆ? ಹಾ, ನಾನು ಆತನ ರಾಮದಾಸನು. ದಾಸರೋಂಶನ ನಿಮ್ದು? ನೋಡಮ್ಮ, ನಾನು ರಾಮದಾಸ. ಆದ್ದರಿಂದ ನಾನು ಆತನು ಏನು ಹೇಳದಂತೆ ನಾನು ಮಾಡುವುದಿಲ್ಲ. ಈ ದಾಸಯ್ಯನ ಮದುವೆ ಆಗ್ಬಿಟ್ರೆ ನಮ್ ಕತೆ ಅಷ್ಟೇ. ಆತನ ಆಜ್ಞೆ ಇಲ್ಲದೆ ನಾನೇನು ಮಾಡುವುದಿಲ್ಲ. ಏನನ್ನು ಮಾಡುವುದಿಲ್ಲವೇ? ಇಲ್ಲ. ಇದು ಅದು ಇಲ್ಲ. ಇದು ಯಾವುದು? ಆತನ ಯಾವುದು ಇಲ್ಲ. ಇನ್ನೇನಕ್ಕೆ ಮದುವೆ ಆಗ್ಲಿ ನಾನು? ಸರಿ, ಈಗ ನಾನೇನ್ ಮಾಡ್ಲಿ? ಹೋಗಿ ಆತನಲ್ಲಿ ಕುರುಹನ್ನು ತೆಗೆದುಕೊಂಡು ಬಾ, ನಾನು ನಿನ್ನನ್ನು ಒರಿಸುವೆನು. ಓಹೋ, ಆತನ ಬಳಿಗೆ ಹೋಗಿ ಕುರುಹನ್ನು ತಂದರೆ ನೀನು ನನ್ನನ್ನು ಒರಿಸುವೆ? ಹೌದು. ಇಲ್ಲದ್ರೆ ನಿನಗೂ ಇಲ್ಲ. ಇಲ್ಲ ಇಲ್ಲ, ನಾನು ಒರಿಸುವುದಿಲ್ಲ. ಒರಿಸುವುದಿಲ್ಲ, ಸರಿ. ನಾನು ಹೋಗಿ ಕುರುಹನ್ನು ತರುವವರೆಗೂ ಇಲ್ಲೇ ಇರುವೆಯಲ್ಲ? ನಾನು ಇಲ್ಲೇ ಇರುತ್ತೇನೆ. ಹೋಗಲೇ, ಹೋಗಿ ಬೇಗ ತೆಗೆದುಕೊಂಡು ಬಾ. ನೀನು ಬಹಳ ಆದ್ರವಾಗಿರುವೆ, ಬೇರೆ ಬೇಗನೆ ಹೋಗಿ ಬಾ. ಬರಲೆ. ಮನೋಹರ, ಮನೋಹರ. ರಾಣೇಶ್ವರ, ಈ ಪೆಡಂಭೂತವು ಮತ್ತೆ ಒಕ್ಕರಿಸಿತಲ್ಲ. ನನ್ನ ಸವತಿ ನನ್ನ ಬಗ್ಗೆ ಏನು ಹೇಳುತ್ತಿರುವಳಲ್ಲ, ಈಕೆಯನ್ನು ಈಗಲೇ ಭಕ್ಷಿಸಲೇ. ಸ್ವಲ್ಪ ಕಷ್ಟ ಆಗ್ಬಹುದು, ಆಮೇಲೆ ನೋಡ್ಕೋತೀನಿ. ಮನೋಹರ. ಶಾಂತಿ, ಯಾಕೆ ಸಿಗಲಿಲ್ಲವೇ? ಅಯ್ಯೋ, ಮುಂದೆ ಬರಯ್ಯ. ನನ್ನ ಸಹೋದರನಿಗೆ ಸಿಗಲಿಲ್ಲ? ಸಿಕ್ಕಿದ್ದನಯ್ಯ. ಏನು ಹೇಳಿದ? ಆತನೇನೋ ರಾಮದಾಸನಂತೆ, ನಿನ್ನ ಆಜ್ಞೆ ಇಲ್ಲದೆ ಆತನು ಏನನ್ನು ಮಾಡುವುದಿಲ್ಲವಂತೆ. ಹೌದೇ? ಹೌದಾ? ನಿಜ. ನನ್ನ ಆಜ್ಞೆ ಇಲ್ಲದೆ ಏನನ್ನು ಮಾಡುವುದಿಲ್ಲ. ನೀನೆಲ್ಲ ಮಾಡ್ತಾ ಇದೀಯಪ್ಪ. ಹೌದು. ಏನ್ ಸ್ವಾರ್ಥ? ನೀನು ನಿನ್ನ ಬೆನ್ನನ್ನು ತಿರುಗಿಸಿ ನೋಡಯ್ಯ. ಆತನು ತುಂಬಾ ಕೋಪಿಷ್ಟನು, ತುಂಬಾ ಗರ್ವಿಷ್ಠನು. ಆತನು ನನಗೆ ಬೇಡ. ನೋಡೋದಕ್ಕೆ ಮುದ್ದು ಮುದ್ದಾಗಿ ಕರ್ರಿಗಿದ್ರು ನೀನೆ ಪರವಾಗಿಲ್ಲ, ಅನುಭವಿಸ್ತ ಬೇರೆ. ನೀನೆ ಮದುವೆ ಆಗು. ನೋಡಮ್ಮ, ಅದು ಸಾಧ್ಯವಿಲ್ಲ. ಹೇಳೇ ನಿನ್ನ ಸವತಿ. ನೋಡಮ್ಮ, ನನ್ನಿಂದ ನಿನಗೇನು ತೊಂದರೆ ಆಗಲ್ಲ. ಆರು ದಿನ ನನ್ನ ಜೊತೆ ಇರ್ಲಿ, ಒಂದು ದಿನ ನಿನಗ್ ಬಿಟ್ಕೊಡ್ತೀನಿ. ಹೇಳೇ, ಅವರು ಒಪ್ಪಿದರೆ ಹೇಳದೆ ನೀವು ನಿನ್ನ ಸಂಗಡ. ಅವಳು ಒಪ್ಪಿಗೆ ನಿಂದೇನ ಮಾತನಾಡು. ಅದೇನೋ ಕುರುಹಂತೆ ಕೊಡು.
ಈಗ ನಾನು ನಿನ್ನ ಕುರುಹನ್ನು ಬರೆಯುತ್ತೇನೆ, ಆತನಿಗೆ ತೋರಿಸು. ಆತನು ನಿನ್ನನ್ನು ಅವಮಾನಿಸುವುದು. ಅವಮಾನಿಸುವನು ಅಲ್ಲಮ್ಮ, ಪದ ಭೇದ ಮಾಡಿ ನೋಡು. ಆತನು ನಿನ್ನನ್ನು ಮಾನಿಸುವನು. ಆತನು ನನ್ನನ್ನು ಮಾನಿಸುವ. ಹೌದೌದು. ಸರಿ ಕೊಡು, ತಿರುಗಿಸಿ ನಿಲ್ಲು. ಬೆನ್ನಿನ ಮೇಲೆ ಬರೆಯುತ್ತೇನೆ, ನಿನ್ನ ಬೆನ್ನಿನ ಮೇಲೆ ಕುರುಹನ್ನು ಬರೆಯುತ್ತೇನೆ. ತೆಗೆದುಕೊಂಡು ಹೋಗು, ತೋರಿಸು. ಹಿಂದೆ? ಹೌದು. ಮತ್ತೆ ಮುಂದೆ? ಮುಂದೆ ಬರೆಯಲು ಸಾಧ್ಯವಿಲ್ಲ ಅಮ್ಮ. ಏ, ನಮಗೆ ಹಿಂದ್ಗಡೆ ಬರೆಸ್ಕೊಂಡು ಅಭ್ಯಾಸ ಇಲ್ಲಪ್ಪ. ನೀನೇನು ಬರೆಯುವುದೆಂದು ನಾನು ನೋಡೋದು ಬೇಡವೇ? ಈಗ ನಾವು ಕುರುಹನ್ನು ಬರೆಯುವುದು ನೀನು ನೋಡಬಾರದು. ಹೌದೇ? ಹಾಗಾದ್ರೆ ನೀನು ಮದುವೆ ಬೇಕೋ ಬೇಡ? ಬೇಕು. ಹಾಗಾದ್ರೆ ತಿರುಗಿಸಿ ನಿಲ್ಲು ಬೇಗ. ಪರವಾಗಿಲ್ಲ, ಹಿಂದ್ಗಡೆ ವಿಶಾಲವಾದ ಜಾಗ ನೋಡಿದಾನೆ, ಇವನಿಗೆ ಹಿಂದೆ ಬರೆಯೋದಂದ್ರೆ ಬಹಳ ಇಷ್ಟ ಅನ್ಸುತ್ತೆ. ಸರಿ ಬರಪ್ಪ. ಏ ಮನೋಹರ, ಬರೆಯೋದು ಬರೀತಿಯಾ? ಮೇಲಿಂದ ಮೇಲೆ ಗೀಚಬೇಡ, ಸ್ವಲ್ಪ ಒತ್ತಿ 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 ಬರೆ. ಆಗಲ್ಲಮ್ಮ, ನನ್ನ ಹಾಗೆ ಗುಂಡು ಗುಂಡಾಗಿ ಬರೆ. ಈ ಕುರುಹನ್ನು ತೋರಿಸುವ ಅವನು ನಿನ್ನ ಅವಮಾನಿಸುತ್ತಾನೆ. ಮತ್ತು ಮತ್ತು ಅವಮಾನಿಸುವನು. ಆಗಲ್ಲಮ್ಮ, ಹೇಳಿದನಲ್ಲ ಮತ್ತೆ, ಆತನು ನಿನ್ನನ್ನು ಮಾನಿಸುವನು ಅವಮಾನಿಸುವನು. ಆಹಾ, ಅಷ್ಟು ಬೇಗ ಬರ್ದೆ ಅದೇನು ಬರ್ದನೋ ಏನೋ ಗೊತ್ತೇ ಆಗ್ಲಿಲ್ಲ. ಸರಿ, ನಾನು ಹೋಗಿ ಈ ಕುರುಹನ್ನು ಆತನಿಗೆ ತೋರಿಸಿ ನಾವು ವಿವಾಹವಾಗಿ ಬರುವುದರೊಳಗಾಗಿ ಇಲ್ಲಿ ಒಂದು ಅಡ್ಡ ಗೋಡೆಯನ್ನು ನಿರ್ಮಿಸಿ. ನಾವು ಹೊಸ ಮದುಮಕ್ಕಳು, ನಮ್ಮ ಆರ್ಭಟನೆ ನೀವು ಸಹಿಸ್ತಿರೋ ಇಲ್ವೋ, ಕಷ್ಟ ಆಗ್ಬಹುದು ಅಂತ. ಬರಲೇ, ಹೋಗಿ ಬರ. ಬಾ, ಹೋಗಿ ಬಾ, ಹೋಗಿ ಬಾ, ಬಾ. ಸದ್ಯ ಪೀಡೆ ತೊಲಗಿತು. ಆಹಾ ನನ್ನ ಮದುವೆಯಂತೆ, ಆಹಾ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆಯಂತೆ. ಪುನಃ ಬಂದೆಯಾ? ಪುನಃ ಬಂದಿರುವೆನಯ್ಯ. ಕುರುಹನ್ನು ತಂದಿರುವೆಯಾ? ಕುರುಹನ್ನು ತಂದಿರುವೆನು. ತೋರಿಸು ನೋಡೋಣ. ಕೊಡು ನೋಡೋಣ. ಅದು ಕೊಡುವಂತದ್ದಲ್ಲ. ತೋರಿಸು ನೋಡೋಣ. ತೋರಿಸಲೇ? ತೋರಿಸು. ನಾನು ತೋರಿಸಲು ಸಿದ್ಧ, ನೀನು ನೋಡಲು ಬದ್ಧನಾಗಿರುವೆ. ನಾನು ಬದ್ಧನಾಗೇ ಇರುವೆನು. ಯಾಕೊತ್ತಾ? ನೀನೇನಾದ್ರೂ ಆ ಘೋರ ರೂಪವನ್ನು ನೋಡಿ ತಲೆ ಸುತ್ತಿ ಬಿದ್ರೆ ನೀನು ಎದ್ದೊಳಕ್ಕೆ 3 ದಿನ ಬೇಕಯ್ಯ. ಮೊದಲು ತೋರಿಸಮ್ಮ. ತೋರಿಸಲೇ? ಸರಿ ನೋಡ್ಪ. ಸಾರೆ ಬರದಿ ಚಪಲೆ, ಎರೆ ಮಾಯಾತ್ಮಳೆ. ಸಾರೆ ಬರದಿ ಚಪಲೆ. ಏನಾಯ್ತು ಅವನಿಗೆ? ಸಾರೆ ಬರದಿ ಚಪಲೆ, ಎಲೆ ಮಾಯಾತ್ಮಳೆ. ಸಾರೆ ಬರದಿ ಚಪಲೆ. ಆಸೆ ತೋರಲೆ ಚಕೋರಿ, ನೀ ಮೋಸಗೈಯಲಂ ಬಂದೆಯ. ಆಸೆ ತೋರಲೆ ಚಕೋರಿ, ನೀ ಮೋಸಗೈಯಲಂ ಬಂದೆಯ. ಸಲ್ಲದಿಲ್ಲಿ ಸಾಹಸಂಗಳ್, ಸಲ್ಲದಿಲ್ಲಿ ಸಾಹಸಂಗಳ್. ಎಲ್ಲವಂ ವಿಚಾರಿಬೇನು ಸಾರೆ ಬರದಿ ಚಪಾಲೆ, ಎಲೆ ಮಾಯಾತ್ಮಳೆ. ಸಾರೆ ಬರದಿ ಚಪಾಲೆ. ದುರಾತ್ಮಳೆ, ಅನ್ಯಾಯವಾಗಿ ಪ್ರಾಣವನ್ನು ಕಳೆದುಕೊಳ್ಳಬೇಡ. ಬಂದ ದಾರಿಯನ್ನು ಹುಡುಕಿಕೊಂಡು ಹೊರಟು ಹೋಗು. ಎಲವ ಲಕ್ಷ್ಮಣ, ಮಣಮಣ, ರಣಮಣ ಹಾಗೆಂದು ಬರೆದಿರುವನೇನು ಆ ಕರಿಯ? ಯೋಚಿಸಿ ನೋಡು. ಘೋರ ರೂಪವನ್ನು ತಾಳಿ, ಆ ಸೀತೆಯನ್ನು ಭಕ್ಷಿಸಿ, ಒಬ್ಬನನ್ನು ವಧಿಸಿ ನಿನ್ನನ್ನು ವರಿಸುವೆನು. ಏನು ಹೇಳುವೆ? ಓಹೋ, ಈಕೆಯು ಸಾಮಾನ್ಯದವಳಲ್ಲ. ಈಕೆಯನ್ನು ಉಪಾಯದಿಂದಲೇ ಕಳುಹಿಸಬೇಕು. ನೋಡಮ್ಮ, ಅಮ್ಮ ಅಂತ ಕರಿಬೇಡ. ನಿನ್ ಮಕ್ಕಳಿಗೆ ಅಮ್ಮ ಆಗ್ಬೇಕು ಅಂತ ಬಂದಿದ್ದೀನಿ ನಾನು. ನೋಡಮ್ಮ, ನೀನು ಮದುವೆ ಆಗ್ಬೇಕು ತಾನೆ? ಬೇಕು. ಆದರೆ ನಮ್ಮ ಕ್ಷತ್ರಿಯ ಪದ್ಧತಿಯಂತೆ ನೀನು ನಡೆದುಕೊಳ್ಳಬೇಕು. ಛತ್ರಿ ಪದ್ಧತಿನ? ಏ, ಛತ್ರಿಯ ಪದ್ಧತಿ ಅಲ್ಲ, ಕ್ಷತ್ರಿಯ ಪದ್ಧತಿ. ಏನಯ್ಯ ಅದು? ನೋಡಮ್ಮ, ಮದುವೆ ಆಗುವ ಮೊದಲು ವರನು ವಧುವು ವರನನ್ನು ನೋಡಕ್ಕೂಡದು. ನೋಡಕ್ಕೂಡದೆ? ಮಾತನಾಡಲು ಕೂಡದು. ಮಾತನಾಡಲು ಕೂಡದು? ಮುಟ್ಟಲು ಕೂಡದು. ನೋಡ ಕೂಡದು, ಮಾತನಾಡಲು ಕೂಡದು. ಸರಿಯಪ್ಪ, ಈ ಮುಟ್ಟಲು ಕೂಡದಂದ್ರೆ ತುಂಬಾ ಕಷ್ಟ. ಏನ್ ಛತ್ರಿ ಪದ್ಧತಿಯ? ನಮ್ಮಲ್ಲೆಲ್ಲ ಈ ಪದ್ಧತಿ ಇಲ್ಲ. ನಮ್ಮಲ್ಲಿ ಏನ್ ಗೊತ್ತಾ, ನಾವ್ ಏನಿದ್ರು ಮೊದ್ಲೇ ಸಾಲ ನೋಡ್ತೀವಿ, ಬರ್ತೀಯಾ ಅಂತ ಕೇಳ್ತೀವಿ. ಬರ್ದೇ ಇದ್ರೆ ಎತ್ತಾಕೊಂಡು ಒಯ್ತಾ ಇರ್ತೀವಿ. ಈಗ ನಿನ್ನ ಎತ್ತಾಕೊಂಡು ಹೋಗ್ತೀನಿ, ನೋಡ್ತೀಯಾ? ಮದುವೆ ಬೇಡವೋ? ಹಾಗಾದ್ರೆ ನಮ್ಮ ಕ್ಷತ್ರಿಯ ಪದ್ಧತಿಯಂತೆ ನಡೆದುಕೋ. ಸರಿ, ಏನ್ ಮಾಡ್ಲಿ? ನಿನ್ನ ಸೆರಗಿನಿಂದ ನಿನ್ನ ಕಣ್ಣುಗಳನ್ನು ಕಟ್ಟಿಕೋ. ಕಟ್ಟಿಕೊಳ್ಳಲೆ? ಕಟ್ಟಿಕೊಳ್ಳಬೇಕು. ಕಟ್ಟಿಕೊಳ್ಳಲೆ? ನಿನಗೆ ಮದುವೆ ಆಗಬೇಕು ತಾನೇ? ಸರಿ, ಕಟ್ಟಿಕೊಂಡು ಕುಳಿತಿಕೋ. ಅಯ್ಯಪ್ಪ, ಕಷ್ಟ ಆಗುತ್ತಯ್ಯ. ಅಮ್ಮ ಮೇಲೇಳು.
ಕುಳಿತಿಕೋ. ಯೋ ಅವಾಗ ನಾ ನೋಡ್ತೀನಿ, ಕಟ್ಟಿಕೋ ಕುಳಿತಿಕೋ ಮೇಲೇಳು, ಕಟ್ಟಿಕೋ ಕುಳಿತಿಕೋ ಮೇಲೇಳು. ಮುಖ್ಯವಾದದನ್ನೇ ಬಿಟ್ಟೆ ಅಲ್ಲ. ಹೌದಮ್ಮ, ಅದು ಮಲಗಿಕೋ, ಅದು ನಂತರ. ಸರಿ ಕಟ್ಟಿಕೊಂಡೆ. ಚೇತನದಿಂದ ಎಂತ ಜನ ಗೀತ ನನ್ನ ಮಗ ಹಯ ಭಯ ಭಯಂಕರ ಭಯ ಯಾರು ನೋಡೋ ಮೈ ಮೇಲೆ ಬೀಳ್ತಿಯಲ್ಲ, ಯಾರು ಪರ್ವತ ನಿಂತ ನಿಂತೈತಲ್ಲ. ಗೋರ ಸುರ್ಪಣಗಳು ಓ ನಮ್ಮಮ್ಮರು. ಓಹೋ ದೇವಿಯವ್ರು, ಏನ್ ಎಲ್ಲಿ ಹೋಗಿದ್ರಿ? ಗಂಡು ಕಾರಣಕ ಯಾಕೆ ಅಲ್ಲಿ ಮೂಣ ಅಂತ ನೋಡು. ಏ ಮೂರ್ ಜನ ಯಾರು? ಆಮ ನಮ್ದವರಲ್ಲ ವಿಭೂತಿ ಅವರು. ಏಳು ಮಗ ಅಲ್ಲ ಆಮ. ಓಹೋ ರಾಮ ರಾಮ ಅಂದ ಅವ್ನ ತಮ್ಮ ಮಣ ನೋಡ. 20-30 ಮಣ ಇದಾರೆ, 10 ಮಣ ಅಂತ. ಆಮನ್ ತಮ್ಮ ಓಯ್ ಲಕ್ಷ್ಮಣ ಅಂತ ಕಣೋ. ತುಂಬ ಲಕ್ಷ್ಮಣ. ಆಮೇಲೆ ಆಮ ಸೀಸೆ ಸೀಸೆ ಗೀಸೆ ಏನಿಲ್ಲ, ಏನು ಡಬ್ಬ ಅಷ್ಟೇ ಸೀಸೆ ಇಲ್ಲ. ಆಮನೆ ಹೆಣ್ಣಿ ಹೆಣ್ಣಿ ರಾಮ ಹೆಂಡತಿ ಸೀತೆ ಇನ್ನೇನು ಕುಯ್ಲಿಲ್ವಾ ಅಣ್ಣ ಮಣ್ಣ.